ಒಂದು ದಾವಣಗೆರೆ ಹಳ್ಳಿ ಬಳಿ ಹಳೆಯ ರೈಲು ಹಳಿಯ ಪಕ್ಕದಲ್ಲಿ ಹರಿಯುವ ಹಸಿರು ಹೊಲಗಳ ನಡುವೆ ಒಂದು ಆಕಳು ಜೀವನ ಸಾಗಿಸುತ್ತಿತ್ತು. ಆಕಳ ಹೆಸರಿತ್ತು ಗೋರಿ. ಒಂದು ದಿನ ಗೋರಿ ಸಾಯಂಕಾಲದ ಮೇಯುವ ಸಮಯದಲ್ಲಿ ತಪ್ಪಾಗಿ ಹಳಿಯ ಮೇಲೆ ಹೋಗಿ ನಿಂತಿತು. ತೀವ್ರವಾದ ಮಳೆ ಬಿದ್ದಿದ್ದರಿಂದ ಹಳಿ ತೊರೆದಂತೆ ಕಾಣುತ್ತಿತ್ತು. ಅಷ್ಟರಲ್ಲಿ ಹಳ್ಳಿಯ ಒಂದು ಚಟಾಕಿ ಬೆಕ್ಕು ಅಲ್ಲಿಂದ ಹಾದು ಹೋಗುತ್ತಿತ್ತು. ಅವಳ ಹೆಸರು ಪುಟ್ಟಿ. ಪುಟ್ಟಿ ಒಂದು ಕಾಲಲ್ಲಿ ಲಂಗಡಿತ್ತು, ಆದರೆ ಅತ್ಯಂತ ಚತುರ ಮತ್ತು ಧೈರ್ಯವಂತಿ. ಪುಟ್ಟಿ ಹಳಿಯ ಮೇಲೆ ನಿಂತ ಆಕಳನ್ನು ನೋಡಿ ಬೆರಗಾದಳು. ಮೃದುವಾಗಿ ಕುಳಿತು ಆಕಳಿಗೆ ಹೇಳಲು ಪ್ರಯತ್ನಿಸಿದಳು. ಅದೇ ಸಮಯದಲ್ಲಿ ಪುಟ್ಟಿ ಧೈರ್ಯವನ್ನೆಲ್ಲ ಸೇರಿಸಿಕೊಂಡು ಗೋರಿಯ ಮುಖದ ಬಳಿಗೆ ಹಾರಿಯೇ ಹೋಗಿ ಹಳಿಯಿಂದ ಇಳಿಯುವಂತೆ ಮೂಗು ನಕ್ಕಿತು, ಹಾಲು ಕುಡಿಯುವಂತೆ ಬಾಯಿಯಿಂದ ಸದ್ದು ಮಾಡಿತು. ಈ ಎಲ್ಲ ಸಂಜ್ಞೆಗಳಿಂದ ತಡವಾಗಿ ಕೆಲವೇ ಕ್ಷಣಗಳಲ್ಲಿ ರೈಲು ಬಡಿದಂತೆ ಶಬ್ದ ಮಾಡುತ್ತಾ ಅಲ್ಲಿ ಹಾದು ಹೋಯಿತು. ಹೊರಟು ಹೋದ ರೈಲು ನಂತರ ಗೋರಿ ಪುಟ್ಟಿಯ ಕಣ್ಣೊಳಗೆ ನೋಡಿತು. ಆ ಕಣ್ಣಲ್ಲಿ ಧೈರ್ಯವಿತ್ತು, ಸ್ನೇಹವಿತ್ತು ಮತ್ತು ಪ್ರೀತಿಯೂ ಇತ್ತು. ಆ ದಿನದಿಂದ ನಂತರ ಪುಟ್ಟಿ ಮತ್ತು ಗೋರಿ ಅಪರಿಮಿತ ಸ್ನೇಹಿತರಾದರು. ಪುಟ್ಟಿ ಯಾವಾಗಲೂ ಗೋರಿಯನ್ನು ಕಾಯುತ್ತಿತ್ತು ಮತ್ತು ಗೋರಿ ಪುಟ್ಟಿಗೆ ಹೆಚ್ಚು ಹಾಲು ಬಿಟ್ಟಂತೆ ಆತ್ಮೀಯತೆಯ ಸೂಚನೆ ನೀಡುತ್ತಿತ್ತು.